ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕುರುಕ್ಷೇತ್ರ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕೋಲ್ಕತ್ತಾ ಡಾಕ್ಟರ್ ಕೇಸಲ್ಲಿ ಸಿಬಿಐ ವಿಚಾರಣೆಯ ವೇಳೆ ಆರೋಪಿ ಸಂಜಯ್ ರಾಯ್ ಸಂಚಲನ ಸೃಷ್ಟಿಸುವ ವಿಷಯಗಳನ್ನು ಹೇಳಿದ್ದಾರೆ. ಕುಡಿದ ಮತ್ತಿನಲ್ಲಿ ಇಲಿಯೂ ಕೂಡ ಹುಲಿಯ ಹಾಗೆ ಪ್ರವರ್ತಿಸುತ್ತದೆ ಎಂಬ ನುಡಿಯನ್ನು ನೀವು ಸಾಮಾನ್ಯವಾಗಿ ಕೇಳಿಯೇ ಇರುತ್ತೀರಾ. ಆದರೆ ಇಲ್ಲಿ ಪ್ರಶ್ನೆ ಏನೆಂದರೆ, ಕೋಲ್ಕತ್ತಾ ಡಾಕ್ಟರ್ ವಿಷಯದಲ್ಲಿ ಸಂಜಯ್ನಂತಹ ಒಂದು ಇಲಿ ಮಾತ್ರವೇ ಇದೆಯಾ, ಅಥವಾ ಆತನ ಹಿಂದೆ ಖತರ್ನಾಕ್ ಇಲಿಗಳ ಗುಂಪಿದೆಯಾ ಎಂಬುದೇ. ಸಿಬಿಐ ವಿಚಾರಣೆಯ ವೇಳೆ ಸಂಜಯ್ ರಾಯ್ ಈ ಕೇಸ್ಗೆ ಸಂಬಂಧಿಸಿದ ಪ್ರತಿ ರಹಸ್ಯವನ್ನು ಬಿಚ್ಚಿಟ್ಟಿದ್ದು ಕೆಲವು ರಹಸ್ಯಗಳನ್ನು ಬಯಲು ಮಾಡಿದ್ದಾನೆ. ಘಟನೆಗೂ ಮೊದಲು ಮತ್ತು ಘಟನಾ ನಂತರ ಎರಡು ಭಾಗಗಳಾಗಿ ಸಿಬಿಐ ವಿಚಾರಣೆ ಮಾಡಿತು. ಈ ಘಟನೆಗೂ ಮೊದಲು ಸಂಜಯ್ ರಾಯ್ ಡಾಕ್ಟರ್ ಮೇಲೆ ತಾನು ಹೇಗೆ ಬಲವಂತ ಮಾಡಿದನೆಂದು ಹೇಳುತ್ತಾ ಬಂದನು. ಮೊದಲಿಗೆ ಆಕೆಯನ್ನು ಚೆನ್ನಾಗಿ ಒಡೆದು ಪ್ರಜ್ಞೆ ತಪ್ಪುವ ಹಾಗೆ ಮಾಡಿ ಆಕೆಯೊಂದಿಗೆ ಘೋರವಾದ ಆತುಪ್ಪಿಗೆ ಪಾಲ್ಗೊಂಡೆ ಎಂದು, ಆನಂತರ ಪ್ರಜ್ಞೆಗೆ ಬಂದ ಆ ಡಾಕ್ಟರ್ ಸಂಜಯ್ನನ್ನು ತಡೆಯಲು ಪ್ರಯತ್ನಿಸಿದಳು ಎಂದು, ಆನಂತರವೂ ಕೂಡ ಸಂಜಯ್ ಆಕೆಯನ್ನು ಮತ್ತೆ ಅಲ್ಲಿ ಕೈಗೆ ಸಿಕ್ಕ ವಸ್ತುಗಳಿಂದ ಬಲವಾಗಿ ಒಡೆದು ಅರೆಬರೆ ಪ್ರಜ್ಞಾಸ್ಥಿತಿಗೆ ದೂಡಿ ಆನಂತರ ಮತ್ತೆ ಆಕೆಯ ಮೇಲೆ ಅತ್ಯಾಚಾರವೆಸಗಲು ಪ್ರಾರಂಭಿಸಿದನು. ನಂತರ ಆತನು ಆ ಡಾಕ್ಟರನ್ನು ಅತ್ಯಂತ ದಾರುಣವಾಗಿ ಹತ್ಯೆಗೈದು ಅಲ್ಲಿಂದ ಕಾಲ್ಕಿತ್ತಿದ್ದನು. ಆದರೆ ಅಲ್ಲಿಂದ ಹೊರಡುವ ಸಮಯದಲ್ಲಿ ಆತನ ಬ್ಲೂಟೂತ್ ಡಿವೈಸ್ ಒಂದು ಕೆಳಗೆ ಬಿದ್ದು ಬಿಟ್ಟಿತು. ಇದರ ಜೊತೆ ಘಟನೆ ನಡೆದ ಆಸ್ಪತ್ರೆಯಲ್ಲಿನ ಸಿಸಿಟಿವಿ ಕ್ಯಾಮೆರಾಗಳಲ್ಲಿ ಸೆಮಿನಾರ್ ಹಾಲ್ನೊಳಕ್ಕೆ ಸಂಜಯ್ ರಾಯ್ ಪ್ರವೇಶಿಸಿದ ಚಿತ್ರಗಳು ಮತ್ತು ಆತನು ಹೊರಗೆ ಹೋದ ದೃಶ್ಯಗಳು ಕ್ಯಾಮೆರಾಗಳಲ್ಲಿ ರೆಕಾರ್ಡ್ ಆಗಿವೆ. ಆದರೆ ಸಂಜಯ್ ಅಲ್ಲಿಂದ ಹೊರಟು ಹೋದ ನಂತರ ಹಣಕ್ಕೋಸ್ಕರ ಶರೀರವನ್ನು ಮಾರಾಟ ಮಾಡುವಂತಹ ಒಬ್ಬ ಮಹಿಳೆಯ ಬಳಿ ಹೋಗಿದ್ದೆ ಎಂದು, ಅಲ್ಲಿಗೆ ಹೋದ ನಂತರ ತಾನು ಮನಸ್ಸು ಬದಲಿಸಿಕೊಂಡು ಆಕೆಯನ್ನು ಏನೂ ಮಾಡದೆ ತಿರುಗಿ ವಾಪಸ್ ಬಂದು ಬಿಟ್ಟೆ ಎಂದು ಸಿಬಿಐ ಎದುರು ವಾಗ್ಮೂಲ ಕೊಟ್ಟಿದ್ದಾನೆ. ಇಷ್ಟು ಘೋರವಾದ ಕೃತ್ಯವನ್ನೆಸಗಿದ ಬಳಿಕವೂ ಕೂಡ ಆ ಮಹಿಳೆಯ ಬಳಿ ಹೋಗಿದ್ದೇಕೆ, ನಂತರ ಆಕೆಯನ್ನು ಏನೂ ಮಾಡದೆ ವಾಪಸ್ ಬಂದಿದ್ದೇಕೆ ಎಂಬ ಪ್ರಶ್ನೆಗಳು ಇಲ್ಲಿ ಉದ್ಭವಿಸುತ್ತವೆ. ಆದರೆ ಸ್ನೇಹಿತರೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತು ಕೆಲವು ನ್ಯೂಸ್ ಚಾನೆಲ್ಗಳಲ್ಲಿ ಅತ್ಯಾಚಾರಕ್ಕೊಳಗಾಗಿರುವ ಯುವತಿಯ ದೇಹದಲ್ಲಿ ಸುಮಾರು 150 ಗ್ರಾಂಗಳ ಮೇಲ್ ಸ್ಪರ್ಮ್ ಶ್ಯಾಂಪಲ್ಸ್ ದೊರಕಿದೆ ಎಂದು ಪ್ರಚಾರ ಮಾಡಿದ್ದರು. ಆದರೆ ಈ ವಾರ್ತೆಗಳೆಲ್ಲವೂ ಪೂರ್ತಿಯಾಗಿ ಸುಳ್ಳು. ಈ ತರಹದ ಘಟನೆಗಳು ನಡೆದಾಗಲೆಲ್ಲ ಅತ್ಯಾಚಾರಕ್ಕೊಳಗಾದ ಮಹಿಳೆಯನ್ನು ಪ್ರತಿ ಸ್ಥಾಯಿಯಲ್ಲಿಯೂ ಪರೀಕ್ಷೆಗಳನ್ನು ನೆರವೇರಿಸಿ ಆಕೆಯ ಪ್ರೈವೇಟ್ ಭಾಗವನ್ನು ಪರಿಶೀಲಿಸಿ ಅದರ ಶ್ಯಾಂಪಲ್ಸ್ ಕಲೆಕ್ಟ್ ಮಾಡುತ್ತಾರೆ. ಆದ್ದರಿಂದ ಇಲ್ಲಿ ಈ ಘಟನೆಯಲ್ಲಿಯೂ ಕೂಡ ಅತ್ಯಾಚಾರಕ್ಕೊಳಗಾದ ನೊಂದ ಯುವತಿಯ ಗುಪ್ತಾಂಗಗಳ ಇನ್ನಿತರ ಶ್ಯಾಂಪಲ್ಸ್ ದ್ರವದ ತೂಕ 150 ಗ್ರಾಂಗಳು, ಪ್ರೈವೇಟ್ ಭಾಗಗಳು ಮತ್ತು ಅವುಗಳ ಅಂತರ್ಗತ ಭಾಗಗಳ ದ್ರವದ ತೂಕವು 150 ಗ್ರಾಂಗಳು. ಇದು ಯಾವುದೇ ರೀತಿಯ ಮೇಲ್ ಸ್ಪರ್ಮ್ ಶ್ಯಾಂಪಲ್ಸ್ ತೂಕವಲ್ಲ ಎಂದು ಸಿಬಿಐ ದೃಢಪಡಿಸಿದೆ. ಆದ್ದರಿಂದ ಈ ಘಟನೆಯಲ್ಲಿ ಕೇವಲ ಒಬ್ಬರಲ್ಲ, ಅನೇಕ ಮಂದಿಯ ಪ್ರಮೇಯಗಳು ಇರಬಹುದೆಂಬ ಅನುಮಾನಗಳು ಬಲಗೊಳ್ಳುತ್ತಿವೆ. ಸಂಜಯ್ ರಾಯ್ಗಿರುವ ಫಿಸಿಕಲ್ ಸ್ಟ್ರಕ್ಚರ್ ನೋಡಿದರೆ ಡಾಕ್ಟರ್ ದೇಹವನ್ನು ಇಷ್ಟು ದಾರುಣವಾಗಿ ನಾಶ ಮಾಡುವ ಶಕ್ತಿ ಆತನಿಗಿತ್ತೆಂದರೆ ಅದು ಅಸಲು ನಂಬಲು ಸಾಧ್ಯವಿಲ್ಲ. ಹಾಗೆಯೇ ಇಲ್ಲಿ ಮತ್ತೊಂದು ಅನುಮಾನಾಸ್ಪದ ವಿಷಯವೇನೆಂದರೆ, ಅರ್ಧರಾತ್ರಿಯ ಸಮಯದಲ್ಲಿ ಸಂಜಯ್ ಅತ್ಯಾಚಾರವೆಸಗಿ ಆಸ್ಪತ್ರೆಯಿಂದ ಹೊರಟು ಹೋಗಿದ್ದಾನೆ. ಆನಂತರ ಮುಂಜಾನೆ 6 ಗಂಟೆಗೆ ಈ ಘಟನೆ ನಡೆದಿದೆ ಎಂದು ವೈದ್ಯರಿಗೆ ಮತ್ತು ಆಸ್ಪತ್ರೆಯ ಸಿಬ್ಬಂದಿಗೆ ತಿಳಿದಿದೆ. ಆದರೆ ಆಸ್ಪತ್ರೆಯ ಮ್ಯಾನೇಜ್ಮೆಂಟ್ನವರು ಈ ವಿಷಯವನ್ನು ಪೊಲೀಸರಿಗೆ ತಿಳಿಸದೆ ಆರ್ಜಿ ಕಾರ್ ಮೆಡಿಕಲ್ ಕಾಲೇಜಿನ ಪ್ರಿನ್ಸಿಪಲ್ಗೆ ಇನ್ಫಾರ್ಮ್ ಮಾಡಿದರು. ಆ ಕಾಲೇಜಿನ ಪ್ರಿನ್ಸಿಪಲ್ ಸಂದೀಪ್ ಘೋಷ್ ಸ್ವಲ್ಪ ಸಮಯದ ಬಳಿಕ ಘಟನಾ ಸ್ಥಳಕ್ಕೆ ಬಂದರು. ಆತನು ಸಂಪೂರ್ಣ ಕೇಸನ್ನು ಮತ್ತಷ್ಟು ವಿಳಂಬವಾಗುವ ಹಾಗೆ ಮಾಡಿದ್ದರು. ಬೆಳಗ್ಗೆ 10:57 ವಿಕ್ಟಿಮ್ ಡಾಕ್ಟರ್ ಕುಟುಂಬಸ್ಥರಿಗೆ ಇಂತಹ ದುರ್ಘಟನೆ ನಡೆದಿದೆ ಎಂದು ತಿಳಿಯಪಡಿಸಿದರು. ಆದರೆ ಆಕೆಯ ಕುಟುಂಬಸ್ಥರು ಅಲ್ಲಿಗೆ ಬಂದ ನಂತರ ಅತ್ಯಾಚಾರಕ್ಕೊಳಗಾದ ಯುವತಿಯ ತಂದೆ ತಾಯಿಯರನ್ನು ಬರೋಬ್ಬರಿ 3 ಗಂಟೆಗಳ ಕಾಲ ಕಾಯಿಸಿದರು. ಕನಿಷ್ಠ ಪಕ್ಷ ಅವರ ಮಗಳ ಮೃತದೇಹವನ್ನು ನೋಡುವ ಅವಕಾಶವನ್ನು ಕೂಡ ಅವರಿಗೆ ಕೊಡಲಿಲ್ಲ. ಅಸಲು ಆ 3 ಗಂಟೆಗಳ ಸಮಯದಲ್ಲಿ ಏನಾಯಿತು? ಆ ಸಮಯದಲ್ಲಿ ಏನಾದರೂ ಟ್ಯಾಮರಿಂಗ್ ನಡೆಯಿತಾ? ಸಂಜಯ್ ರಾಯ್ನನ್ನು ತಪ್ಪಿಸುವ ಪ್ರಯತ್ನಗಳು ನಡೆದವ? ಅಥವಾ ಯಾರಿಗೋ ಬದಲಾಗಿ ಸಂಜಯ್ ರಾಯ್ನನ್ನು ಸಿಕ್ಕಿಸಿದರ ಎಂಬುವಂತಹ ಹಲವಾರು ಸಂಶಯಾಸ್ಪದ ಪ್ರಶ್ನೆಗಳು ಇಲ್ಲಿ ಉದ್ಭವಿಸುತ್ತವೆ. ಅಷ್ಟೇ ಅಲ್ಲದೆ ಆರ್ಜಿಕರ್ ಮೆಡಿಕಲ್ ಕಾಲೇಜಿನ ಪ್ರಿನ್ಸಿಪಲ್ ಡಾಕ್ಟರ್ನ ಮೃತದೇಹಕ್ಕೆ ಎಂತಹುದೇ ಶವ ಪರೀಕ್ಷೆ ಮಾಡಿಸದೆ, ಯಾವುದೇ ರೀತಿಯ ಪ್ರಾಥಮಿಕ ಪರೀಕ್ಷೆಗಳನ್ನು ಮಾಡಿಸದೆ ವಿಕ್ಟಿಮ್ ಡಾಕ್ಟರ್ಗೆ ಸೈಕೋಸಿಸ್ ಎಂಬ ಮಾನಸಿಕ ವ್ಯಾಧಿ ಇದೆಯೆಂದು, ಆದ್ದರಿಂದಲೇ ಆಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆಂದು ತೀರ್ಪು ನೀಡಿದ್ದರು. ಆದರೆ ಪ್ರಿನ್ಸಿಪಲ್ನ ಮಾತುಗಳಲ್ಲಿ ಯಾವುದೇ ರೀತಿಯ ಸತ್ಯವಿಲ್ಲ. ಸಂದೀಪ್ ಘೋಷ್ ಪೊಲೀಸರ ಮೂಲಕ ಆಕೆಯ ತಂದೆ ತಾಯಿಗಳಿಗೆ ಈ ವಿಷಯವನ್ನು ಹೇಳಲು ತುಂಬಾ ಸಮಯ ತೆಗೆದುಕೊಂಡಿದ್ದರು.
ಆನಂತರ ಇಲ್ಲಿ ಮತ್ತೊಂದು ಅನುಮಾನಾಸ್ಪದ ವಿಷಯವೇನೆಂದರೆ, ಡಾಕ್ಟರ್ ಮೃತದೇಹಕ್ಕೂ ಮೊದಲು ತುಂಬಾ ಮೃತದೇಹಗಳು ಪೋಸ್ಟ್ ಮಾರ್ಟಮ್ಗೋಸ್ಕರ ಬಂದಿದ್ದವು. ಆದರೆ ಆ ಎಲ್ಲಾ ಬಾಡಿಗಳಿಗೂ ಮೊದಲೇ ಡಾಕ್ಟರ್ ಮೃತದೇಹವನ್ನು ಪೋಸ್ಟ್ ಮಾರ್ಟಮ್ ಮಾಡಿ ಆತುರಾತುರವಾಗಿ ಆಕೆಯ ಅಂತ್ಯಕ್ರಿಯೆಗಳನ್ನು ನಿರ್ವಹಿಸಲಾಯಿತು. ಸೊ ಡಾಕ್ಟರ್ ಕೇಸಲ್ಲಿ ಸಾಕ್ಷಿಗಳನ್ನು ನಾಶ ಮಾಡಲು ಯಾವುದಾದರೂ ಪ್ರಯತ್ನ ನಡೆದಿತ್ತ ಎಂದರೆ, ಹೌದು, ಅದು ನಿಜ ಎಂದು ಹೇಳಬಹುದು. ಏಕೆಂದರೆ ಡಾಕ್ಟರ್ ದೇಹದ ಮೇಲೆ ಬೇರೆ ವ್ಯಕ್ತಿಗಳ ಡಿಎನ್ಎ ಶಾಂಪಲ್ ಸಿಕ್ಕಿವೆ. ಆದರೆ ಈ ಡಿಎನ್ಎಗಳು ಒಬ್ಬರವ ಅಥವಾ ಹಲವು ಮಂದಿಯದ್ದ ಎಂಬುದು ಮಾತ್ರ ಫೋರೆನ್ಸಿಕ್ ಮತ್ತು ಎನ್ಡಿಎ ರಿಪೋರ್ಟ್ ಬಂದ ಮೇಲೆ ಮಾತ್ರ ತಿಳಿಯುತ್ತದೆ. ಹಾಗಾದರೆ ಪ್ರಿನ್ಸಿಪಲ್ ಸಂದೀಪ್ ಘೋಷ್ ಅಷ್ಟು ಸಮಯ ಏಕೆ ತೆಗೆದುಕೊಂಡರು ಎಂಬುದು ಇಲ್ಲಿ ಅತ್ಯಂತ ಪ್ರಮುಖವಾದ ವಿಷಯ. ತನ್ನ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯ ರೆಪ್ಯುಟೇಷನ್ಗೋಸ್ಕರ ಇಷ್ಟು ದೊಡ್ಡ ನಿರ್ಣಯ ತೆಗೆದುಕೊಂಡರ? ಕೇವಲ ರೆಪ್ಯುಟೇಷನ್ಗೋಸ್ಕರವೇ ಆಕೆಯ ತಂದೆ ತಾಯಿಯರನ್ನು 3 ಗಂಟೆಗಳ ಕಾಲ ಆಸ್ಪತ್ರೆಯಲ್ಲಿರಿಸಿ ಮಗಳ ಮೃತದೇಹವನ್ನು ತೋರಿಸಲಿಲ್ಲವಾ? ಅಸಲು ಇದು ಹೇಗೆ ಸಾಧ್ಯ? ಕೇವಲ ಮರ್ಯಾದೆಗೋಸ್ಕರ ಒಬ್ಬ ಪ್ರಿನ್ಸಿಪಲ್ ಇಷ್ಟು ದೊಡ್ಡ ನಿರ್ಣಯವನ್ನು ಅದೇಗೆ ತೆಗೆದುಕೊಳ್ಳಬಲ್ಲರು? ಸಂದೀಪ್ ಘೋಷ್ ಮೇಲೆ ಏನಾದರೂ ಒತ್ತಡವಿತ್ತ ಅಥವಾ ಸಂದೀಪ್ ಘೋಷ್ ಸ್ವತಃ ಇದರಲ್ಲಿ ಇನ್ವಾಲ್ವ್ ಆಗಿದ್ದರ ಎಂಬಂತಹ ಹಲವಾರು ಪ್ರಶ್ನೆಗಳು ಇಲ್ಲಿ ಉತ್ಪತ್ತಿಯಾಗುತ್ತವೆ. ಆದರೆ ಈ ವಾರ್ತೆ ತಿಳಿದ ಬಳಿಕ ಪೊಲೀಸರು ಅತಿ ಬೇಗನೆ ಕಾನೂನು ಚರ್ಯೆಗಳನ್ನು ನಿರ್ವಹಿಸಬೇಕು. ಆದರೆ ಪೊಲೀಸರು ಕೂಡ ತಮ್ಮ ಕರ್ತವ್ಯದಲ್ಲಿ ತುಂಬಾ ವಿಳಂಬ ಮಾಡಿದ್ದರು. ಅದರ ಜೊತೆ ಡಾಕ್ಟರ್ ಅಂತ್ಯಕ್ರಿಯೆಗಳನ್ನು ಕೂಡ ಬೇಗ ಬೇಗನೆ ಮಾಡಿ ಮುಗಿಸಿದ್ದರು. ಆದರೆ ಈ ಘಟನೆಯ ಕುರಿತು ಸಿಬಿಐ ರಂಗಕ್ಕಿಳಿದಾಗ ಮೊದಲು ಇಲ್ಲಿ ಪ್ರಮುಖ ಅನುಮಾನಿತ ಸಂಜಯ್ ರಾಯ್ ಮತ್ತು ಆತನ ಬ್ಲೂಟೂತ್ ಅಪರಾಧವೆಸಗಿದ ಜಾಗದಲ್ಲಿ ಕಾಣಸಿಕ್ಕಿವೆ ಮತ್ತು ಅನೇಕ ಫೋರೆನ್ಸಿಕ್ ಆಧಾರಗಳು ಕೂಡ ಲಭಿಸಿವೆ. ಈ ಘಟನೆ ನಡೆದಾಗ ಸಂಜಯ್ ರಾಯ್ ಅಲ್ಲಿರುವ ಹಾಗೆ ಕಾಣಿಸುವ ಆಧಾರಗಳು ಕೂಡ ಸಿಕ್ಕಿವೆ. ಮೊದಲಿಗೆ ಸಿಬಿಐ ಆತನನ್ನು ವಿಚಾರಿಸಿದಾಗ ಇದರಲ್ಲಿ ಅನೇಕ ವಿಷಯಗಳಿವೆ. ಸಂಜಯ್ ರಾಯ್ ಎಲ್ಲವನ್ನೂ ನಾನೇ ಮಾಡಿದ್ದೇನೆಂದು ಸ್ವತಃ ಒಪ್ಪಿಕೊಂಡಿದ್ದಾನೆ. ಆನಂತರ ಸಿಬಿಐ ವಿಚಾರಿಸಿದ ಎರಡನೇ ವ್ಯಕ್ತಿ ಎಂದರೆ ಆರ್ಜಿಕಾರ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯ ಮಾಜಿ ಪ್ರಿನ್ಸಿಪಲ್ ಸಂದೀಪ್ ಘೋಷ್. ಆತನೊಂದಿಗೆ ಆಸ್ಪತ್ರೆಯ ಸಿಬ್ಬಂದಿಯನ್ನು ಸಹ ಸಿಬಿಐ ವಿಚಾರಿಸಿದೆ. ನಂತರ ಸಿಬಿಐ ವಿಚಾರಿಸಿದ ಮೂರನೇ ವ್ಯಕ್ತಿ ಅಲ್ಲಿನ ಪೊಲೀಸ್ ಕಮಿಷನರ್. ಅಸಲು ಕಮಿಷನರ್ನನ್ನು ಏಕೆ ವಿಚಾರಿಸಲಾಯಿತು? ಸಿಬಿಐ ಪೊಲೀಸರನ್ನು ವಿಚಾರಿಸಿದೆ ಎಂದರೆ ಇದರಲ್ಲಿ ಯಾವುದೋ ಮೋಸ ಅಡಗಿದೆ ಎಂದರ್ಥ. ಸ್ನೇಹಿತರೆ, ಅಸಲಿಗೆ ಸಂದೀಪ್ ಘೋಷ್ ಈ ಘೋರವಾದ ಕೃತ್ಯವನ್ನು ಮರೆಮಾಚಲು ಏಕೆ ಪ್ರಯತ್ನಿಸಿದರು ಮತ್ತು ಪೊಲೀಸರು ಏಕೆ ವಿಳಂಬ ಮಾಡಿದರು? ಆಸ್ಪತ್ರೆಯ ಮರ್ಯಾದೆ ಕಳೆಯಬೇಡಿ ಎಂದು ಆಸ್ಪತ್ರೆಯ ಯಜಮಾನರು ಪೊಲೀಸರಿಗೆ ತಾಕೀತು ಮಾಡಿದ್ದರ ಅಥವಾ ಪೊಲೀಸರ ಮೇಲೆ ರಾಜಕೀಯ ಒತ್ತಡಗಳಿದ್ದವ? ಸಂದೀಪ್ ಘೋಷ್ ಕೂಡ ರಾಜಕೀಯ ಒತ್ತಡಗಳ ಕಾರಣಗಳಿಂದಲೇ ತುಂಬಾ ಸಮಯ ತೆಗೆದುಕೊಂಡಿರಬಹುದಾ? ಅಥವಾ ಯಾರದ್ದಾದರೂ ದೊಡ್ಡವರ ಕೈವಾಡವಿರಬಹುದಾ? ಏಕೆ ಅಷ್ಟು ಬೇಗ ಅಂತಿಮ ಸಂಸ್ಕಾರ ಮಾಡಿಸಿದರು? ಅದು ತಂದೆ ತಾಯಿಯರ ಕೋರಿಕೆಯಾಗಿತ್ತ ಅಥವಾ ಇವರದ್ದೇ ನಿರ್ಣಯವಾಗಿತ್ತ? ಅತಿ ಬೇಗನೆ ಅಂತಿಮ ಸಂಸ್ಕಾರ ನಡೆಸಿ ವಿಚಾರಣೆಯನ್ನು ನಿಲ್ಲಿಸಬೇಕು, ಕೇಸ್ ಮುಚ್ಚಿಹಾಕಬೇಕೆಂದು ಪ್ರಯತ್ನಿಸಿದ್ದರ? ಒಂದು ವೇಳೆ ಇದೇ ನಿಜವಾದರೆ ಈ ಘಟನೆಯಲ್ಲಿ ಅನೇಕ ಮಂದಿಯ ಕೈವಾಡವಿದೆ ಎಂದು ಆಧಾರಗಳು ಸ್ಪಷ್ಟಪಡಿಸುತ್ತವೆ. ಸೋ ಈ ಘಟನೆಯಲ್ಲಿ ಯಾವುದನ್ನೋ ಮರೆಮಾಚುತ್ತಿದ್ದಾರೆ ಎಂದು ನಾವು ಖಚಿತವಾಗಿ ಹೇಳಬಹುದು. ಸ್ನೇಹಿತರೆ, ದೇಶದಲ್ಲಿ ಇಂತಹ ಘೋರ ಕೃತ್ಯಗಳನ್ನು ನಿವಾರಿಸಬೇಕಾದರೆ ಒಂದು ಹೊಸ ಕಾನೂನನ್ನು ಜಾರಿಗೊಳಿಸಬೇಕು. ಮತ್ತೆ ಕೇವಲ ಕಾನೂನು ಜಾರಿಗೊಳಿಸಿದರೆ ಏನೂ ನಡೆಯುವುದಿಲ್ಲ. ಈ ಸಮಾಜವು ಬದಲಾಗಬೇಕು. ಈ ರೀತಿಯ ದುರ್ಘಟನೆಗಳು ನಡೆದಾಗ ಅದು ಸರ್ಕಾರವಾದರೂ ಸರಿ, ಖಾಸಗಿಯಾದರೂ ಸರಿ, ಯಾವ ಸಂಸ್ಥೆಯ ಅಧಿಪತಿಯಾದರೂ ಕೂಡ ಘಟನೆಯಲ್ಲಿ ತಲೆ ಹಾಕಿದರೆ ಆತನ ಮೇಲೆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ವಿಷಯ ತಿಳಿದ ಕೂಡಲೇ ಪೊಲೀಸರು ವಿಳಂಬ ಮಾಡಿದರೆ ಅವರನ್ನು ಕೂಡ ಶಿಕ್ಷಿಸುವ ಹಾಗೆ ಕಾನೂನುಗಳನ್ನು ತರಬೇಕು. ಎಲ್ಲಿಯವರೆಗೂ ಇಂತಹ ಕಾನೂನು ಕ್ರಮಗಳನ್ನು ತರುವುದಿಲ್ಲವೋ ಅಲ್ಲಿಯವರೆಗೂ ಕೂಡ ರಾಜಕೀಯ ಅಥವಾ ಧನವಂತರ ಪ್ರಭಾವದಿಂದ ಅದೆಷ್ಟೋ ಮಂದಿ ಹೆಣ್ಣು ಮಕ್ಕಳ ಮೇಲೆ ನಡೆದಂತಹ ಅಪರಾಧ ಕೃತ್ಯಗಳು ಮುಚ್ಚಿ ಹೋಗುತ್ತವೆ ಮತ್ತು ಇನ್ನು ಅನೇಕ ದುಷ್ಟಕೃತ್ಯಗಳು ಬೆಳಕಿಗೆ ಬರದೆ ಹಾಗೆಯೇ ಸಮಾಧಿಯಾಗಿ ಬಿಡುತ್ತವೆ. ಸೋ ಕಲ್ಕತ್ತಾ ಡಾಕ್ಟರ್ ಕೇಸಲ್ಲಿ ಸಾಕ್ಷಿಗಳನ್ನು ನಾಶ ಮಾಡುವಂತಹ ಅನೇಕ ಅಂಶಗಳು ಬೆಳಕಿಗೆ ಬರುತ್ತಿವೆ. ಈ ಕೇಸನ್ನು ಮುಚ್ಚಿ ಹಾಕುವುದಕ್ಕೆ ಕಾಣದ ಕೈಗಳ ಕೈವಾಡವಿದೆ ಎಂದು ಸ್ಪಷ್ಟವಾಗಿ ತಿಳಿದು ಬರುತ್ತಿದೆ. ಸ್ನೇಹಿತರೆ, ಕಲ್ಕತ್ತಾ ಡಾಕ್ಟರ್ ಕೇಸ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೆಯೇ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಧನ್ಯವಾದಗಳು.